ಇಲ್ಲ ಹುಡುಕ್ಲಿಲ್ವಾ? ಇವಾಗ ಪಾರ್ಕು ಮೊದಲೇ ಆಗಿತ್ತು, ಇವಾಗ ಆಗಿತ್ತು, ಎಲ್ಲ ಒಡೆದೋಗಿದೆ, ಪೈಪ್ ಒಡೆದೋಗಿದೆ, ಕುಂತ್ಕೊಳ್ಳೋಂಥ ಚೇರ್ಗಳು ಒಡೆದೋಗಿದೆ. ದಯವಿಟ್ಟು ಇದು ಹಿಂದೆ ಒಂದವರು ಹೆಂಗೆ ಇಟ್ಕೊಂಡಿದ್ರು, ಇವತ್ತು ಯಾವ ಹೆಂಗೆ ಇಟ್ಕೊಂಡಿದ್ರು ಸರ್? ಅಲ್ಲೊಂದು ಚೇರ್ ಮುರಿದಿದೆ, ಸುಮಾರು ಒಂದು 15-20 ವರ್ಷದಿಂದ ಹಂಗೆ ಇದೆ. 2-3 ಚೇರ್ಗೆ ಇದೆಲ್ಲ ಕೆಬ್ಬಿಣ ಸಲಾಕೆ ಹೊರಗಡೆ ಕಾಣ್ತಾ ಇದೆ. ಚಿಕ್ಕ ಮಕ್ಕಳೆಲ್ಲ ಬಂದರೆ ಅದು ಚುಚ್ಕೊಂಡು ಏನು ತೊಂದರೆ ಆಗ್ತತ್ತಲ್ಲ. ಕ್ಲೀನ್ ಇಲ್ಲ ಪಾರ್ಕು. ದಯವಿಟ್ಟು ಈ ಕೆಲಸ ನೀವು ಮಾಡಿಕೊಳ್ಬೇಕು. ಸರ್ಕಾರ ಅಧಿಕಾರಿಗಳು ಮತ್ತು ಪ್ರತಿನಿಧಿಗಳು ಎಲ್ಲ ಮಾಡಬೇಕು ಅಂತ. ತಮ್ಮ ಹೆಸರು ಸರ್? ವರ್ಷ ಆಯ್ತು ಸರ್ ಇದು? ಸಾಧಾರಣ ನಾನು 15 ವರ್ಷದಿಂದ ಈ ಉದ್ಯಾನವನಕ್ಕೆ ಬರ್ತಾ ಇದ್ದೀನಿ. ನಾನು ಕಂಡಾಗ ಇದು ಮುರಿದು 5 ವರ್ಷ ಆಯಿತು. ಈ ಚೇರ್ ಮುರಿದು ಇದೆ. ಕಂಬಿಗಳಿಂದ ಏನಾಗುತ್ತೆ, ಶುಗರ್ ಪೇಷಂಟ್ಸ್ ಇರ್ತಾರೆ, ಆ ಕಂಬಿ ಏನಾದರೂ ಚುಚ್ಕೊಂಡ್ರೆ ಕೈ ಕಾಲಿಗೆ ಗಾಯ ಆಗುತ್ತೆ. ಇದು ಈ ಕಂಡೀಷನ್ನಲ್ಲಿದೆ. ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಎಷ್ಟು ದಿವಸ ಸರ್ ಈ ಚೇರ್ ಮುರಿದು? ಇದು ಸಾಧಾರಣ 5 ವರ್ಷ ಆಯ್ತು. 5 ವರ್ಷದಿಂದ ಇಲ್ಲಿ ಅದನ್ನೇನು ಗಮನ ಹರಿಸೇ ಇಲ್ಲ ಯಾರು. ಮತ್ತೆ ಈ ಉದ್ಯಾನವನದಲ್ಲಿ ಕ್ಲೀನಿಂಗ್ ಇಲ್ಲ. ನೀವೇನ್ರ ಯಾರು ಅಧಿಕಾರಿಗಳು ಗಮನಕ್ಕೆ ತಂದ್ರೆ ಪಾರ್ಕ್ನವರೆಲ್ಲ ಸೇರಿ? ಯಾರ ಅಧಿಕಾರಿಗಳಿದ್ದಾಗ ಜನಪ್ರತಿನಿಧಿಗಳಿಲ್ಲ ಇಲ್ಲಿ. ಹಾಂ, ಯಾರಿಗೆ ಹೋಗಿ ನಾವು ರೀಚ್ ಆಗಬೇಕು, ಯಾರಿಗೆ ನಾವು ಕಂಪ್ಲೇಂಟ್ ಕೊಡಬೇಕು ಅನ್ನೋದು ಮಾಹಿತಿ ಇಲ್ಲ. ತಮ್ಮ ಹೆಸರು ಸರ್? ದಿವಾಕರ್. ದಿವಾಕರ್. ಎಷ್ಟು 30 ವರ್ಷದಿಂದ ಪಾರ್ಕಿಗೆ ಬರ್ತಾ ಇದ್ದಾರೆ? ಬರ್ತಾ ಇದ್ದೀವಿ. 30 ವರ್ಷದಿಂದ ಇದು ಚೇರ್ ಹಂಗೆ ಇದೆ? ಹೌದೌದು. ಓಕೆ. ಒಂದು 5-6 ವರ್ಷದಿಂದ ಬರ್ತಾ ಇದ್ದೀವಿ. ಪಾರ್ಕಿಗೆ ಬರ್ತೀರಾ? ಆ ಚೇರ್ ಬಗ್ಗೆ ಏನು ತಮ್ಮ ಅಭಿಪ್ರಾಯ? ನೋಡಿ, ಈ ಥರದ್ದು ಒಂದು 2-3 ಸೀಟ್ಗಳು ಈ ಥರ ಕಿತ್ತೋಗಿದೆ. ಈ ವಯಸ್ಸಾದವ್ರು ಬಂದು ಕೂತ್ಕೊಳ್ತಾರೆ, ಯಾರು ಶುಗರ್ ಇರುತ್ತೋ ಏನೋ ಗೊತ್ತಾಗಲ್ಲ. ಅದು ಅವ್ರಿಗೆ ಪ್ಯಾಂಟ್ಗೆ ಹರಿದೋಗ್ಬೋದು. ಪ್ಯಾಂಟ್ ಹರಿಲಿ ಸರ್, ಪ್ಯಾಂಟ್ ಹರಿಲಿ ಪರವಾಗಿಲ್ಲ, ಹೊಸ ಪ್ಯಾಂಟ್ ತೊಗೋತಾರೆ. ಗಾಯ ಆದರೆ ಶುಗರ್ ಪೇಷಂಟ್ಗೆ ಅದು ಕಂಬಿ ತುಕ್ಕ ಹಿಡಿದಿದೆಯಲ್ಲ, ಅದು ತುಂಬ ತೊಂದರೆ ತಾನೆ. ಹೌದೌದು. ನೋಡಿ, ಅದು ಮತ್ತೆ ಗಿಡಗಳೆಲ್ಲ ಒಡಗಿ ಗಿಡ ಮೇಂಟೆನೆನ್ಸ್ ಇಲ್ಲ. ಪಾರ್ಕಲ್ಲಿ ವಾರಕ್ಕೊಂದು ದಿನ ಗುಡಿಸ್ತಾರೋ ಇಲ್ಲೋ ಗೊತ್ತಿಲ್ಲ. ಮಳೆಗಾಲದಲ್ಲಿ ಈ ಥರ ಡ್ರೈ ಇದೆ. ಇನ್ನು ಬೇಸಿಗೆಯಲ್ಲಿ ಯಾವ ಪರಿಸ್ಥಿತಿ ಸರ್? ಬೇಸಿಗೆಯಲ್ಲಿ ನೀವು ಹೇಳೋಕ್ಕಾಗಲ್ಲ ಬಿಡಿ. ಆಗಿರ್ಬೇಕು. ಆಯ್ತಾ? ಮೇಷ್ಟಿದ್ದಾಗ ಹೋಗಿ ಇಬ್ರು ಮೇಷ್ಟಿ ಆಯ್ತಾ? ಆಯ್ತಪ್ಪ ಲಾಸ್ಟ್ ಹೇಳ್ತಾ ಇದ್ದಲ್ಲ, ಅದು ಹೊಗಳೇ ಆಗ್ತದೆ. ರೇರ್ ಎಂಟ್ರಿ ಟು ಪಾರ್ಕ್ ಎಲ್ಲಿ ಯಾರು?
ನಿಮ್ಮ ಸರ್ಕಾರಕ್ಕೆ ನಿಮ್ಮ ಸರ್ಕಾರ ಏನಂತ ಮಾಡ್ತೀರಾ ನಮ್ಮ ತೆಗ್ದು ಏನ್ರಿ ಮಾಡ್ತೀರಾ? ಅಲ್ಲೇ ಕೊಳತು ಭೂಮಿ ಸೇರ್ಬೇಕು, ಮಣ್ಣಲ್ಲಿ ಮಣ್ಣಾಗುತ್ತೆ. ಸೃಷ್ಟಿಯ ನಿಯಮನೇ ಹಂಗಿದೆ.